Well, it was not just the Chief Minister Yediyurappa who visited, but also the former Chief Minister H.D. Kumaraswamy, who arrived in Mangaluru to inspect the law and order situation and to also visit the family members of the deceased. He also offered condolences to the family members. Two people were killed during the police firing in Mangaluru. So H.D. Kumaraswamy visiting the family members. He also met the district in charge minister of Dakshina Kannada, Kota, Srinivas Pujari. So Kumaraswamy met Kota Srinivas Pujari, who apprised him about the situation in Mangaluru. The meeting took place at the Mangaluru airport. After which H.D. Kumaraswamy also met the family members of the deceased in Kudroli and offered condolences. Previously, a delegation of the Congress party had been detained at the Mangaluru airport, but now the curfew has also been relaxed in Mangaluru. Today, the political leaders also visiting. The BJP team had visited Mangaluru yesterday, and today H.D. Kumaraswamy visiting as well. ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ವಿಶೇಷವಾಗಿ CAA ಮತ್ತು NRCಯ ವಿಧೇಯಕಗಳನ್ನು ಜಾರಿಗೆ ತರತಕ್ಕಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಈ ಒಂದು ಬೆಳವಣಿಗೆ ಏನಿದೆ, ಇದರ ಒಂದು ವಿಧೇಯಕಗಳ ವಿರುದ್ಧ ದೇಶದಾದ್ಯಂತ ಇವತ್ತು ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಅದಕ್ಕೆ ಹಲವಾರು ರೀತಿಯ ವ್ಯಾಖ್ಯಾನಗಳು ಬರ್ತಾ ಇದ್ದಾವೆ. ಕೆಲವು ರಾಜಕೀಯ ಪಕ್ಷಗಳು ದೇಶದಲ್ಲಿ ಬೆಂಕಿಯನ್ನು ಹಚ್ಚತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಸುದ್ದಿಗಳನ್ನು ಕೊಡ್ತಕ್ಕಂಥದ್ದನ್ನು ನಾನೇನು ಗಮನಿಸಿದ್ದೇನೆ. ಕರ್ನಾಟಕ ರಾಜ್ಯ ಮೊದಲಿಂದಲೂ ಅತ್ಯಂತ ಶಾಂತಿಪ್ರಿಯವಾದಂಥ ರಾಜ್ಯ ಇದೆ. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥ ಒಂದು ನಮ್ಮ ಒಂದು ನಾಡಗೀತೆಯಲ್ಲಿ ಯಾವ ಒಂದು ನಮ್ಮ ಸಂಸ್ಕೃತಿಯ ಬಗ್ಗೆ ಹೇಳಿದ್ದಾರೆ. ಆಚರಣೆಯಲ್ಲೂ ನಾವು ಅದೇ ರೀತಿಯಲ್ಲಿ ಇರ್ತಕ್ಕಂಥ ಒಂದು ರಾಜ್ಯ ಇದೆ. ಇಂಥ ಒಂದು ರಾಜ್ಯದಲ್ಲಿ ಈ ಒಂದು CAA ಮತ್ತು NRCA ವಿಷಯದಲ್ಲಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥದ್ದಕ್ಕೆ ನಿನ್ನೆ ಸಾಯಂಕಾಲದವರೆಗೆ ಕರ್ಫ್ಯೂನ ಏನು ವಿಧಿಸ್ತಿದ್ರು. ಇವತ್ತು ಬೆಳಗ್ಗೆ 6 ಗಂಟೆಯಿಂದ ಕರ್ಫ್ಯೂನನ್ನು ನಾವು ಲಿಫ್ಟ್ ಮಾಡ್ತಾ ಇದ್ದೇವೆ. 144 ಸೆಕ್ಷನ್ನ ಮುಂದುವರಿಸ್ತೀವಿ ಅಂತಕ್ಕಂಥ ಒಂದು ನಿನ್ನೆ ಮುಖ್ಯಮಂತ್ರಿಗಳು ಇಲ್ಲಿ ಬಂದಾಗ ಹೇಳಿಕೆ ಕೊಟ್ಟಂಥದ್ದನ್ನು ಗಮನಿಸಿದ್ದೆ ನಾನು. ಅದರ ಹಿನ್ನೆಲೆಯಲ್ಲಿ ಇವತ್ತಿನ ದಿನ ನಾನು ಬೆಳಗ್ಗೆ ಕರ್ಫ್ಯೂವನ್ನು ಇವತ್ತು ರಿಲ್ಯಾಕ್ಸ್ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಲ್ಲಿ ನಡೆದಿರತಕ್ಕಂಥ ಘಟನೆಯ ವಾಸ್ತವಾಂಶ ಏನು ಅಂತಕ್ಕಂಥದ್ದನ್ನು ಅರಿಲಿಕ್ಕೋಸ್ಕರವಾಗಿ ಬಂದೆ ಇಲ್ಲಿ. ಇದರಲ್ಲಿ ನಾನು ಯಾವುದೇ ರೀತಿಯ ರಾಜಕೀಯವನ್ನು ಬೆರೆಸಬೇಕು ಅಂತ ಬಂದಿಲ್ಲ ಇಲ್ಲಿ. ನಾನು ಮೊದಲಿಂದಲೂ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದರಲ್ಲೂ ಕರಾವಳಿ ಬೆಲ್ಟಲ್ಲಿ ಕೋಮು ಗಲಭೆಗಳಿಗೆ ದೊಡ್ಡ ಮಟ್ಟದ ಚಿತಾವಣೆ ನಡೆಸ್ತಕ್ಕಂಥದ್ದು ಇಲ್ಲಿಯವರೆಗೆ ನಾವೇನು ಕಾಣ್ತಾ ಇದ್ದವು. ಆದರೆ ಇವತ್ತಿನ ಈ ಒಂದು ಘಟನೆ ಏನಿದೆ ಇಲ್ಲಿ ಕೋಮು ಗಲಭೆಯ ಪ್ರಶ್ನೆ ಇಲ್ಲ. ಇಲ್ಲಿ ಸಾರ್ವಜನಿಕರು ಮತ್ತು ಪೊಲೀಸ್ ಇಲಾಖೆಯ ನಡುವೆ ನಡೆದಿರತಕ್ಕಂಥ ಒಂದು ಘರ್ಷಣೆ ಇದು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಬೆಳಗ್ಗೆಯಿಂದ ಹಲವಾರು ಪ್ರದೇಶಗಳಿಗೇನು ಭೇಟಿ ಕೊಟ್ಟಿದ್ದೇನೆ. ಗೋಲಿಬಾರ್ನಲ್ಲಿ ಮೃತಪಟ್ಟಿರತಕ್ಕಂಥ
ಎರಡು ಕುಟುಂಬದ ಮನೆಗೆ ಹೋಗಿ ಸಾಂತ್ವನವನ್ನು ಹೇಳ್ತಕ್ಕಂಥ ಒಂದು ಕೆಲಸವನ್ನು ಏನು ಮಾಡಿದ್ದೇನೆ. ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟು ಇನ್ನೂ ಸುಮಾರು 6 ರಿಂದ 7 ಜನಕ್ಕೆ ಬುಲೆಟ್ನ ಏಟು ಬಿದ್ದು ಇವತ್ತು ಜೀವನ್ಮರಣದ ಪ್ರಶ್ನೆಯಲ್ಲಿದ್ದಾರೆ. ಅಲ್ಲಿ ಇದರ ಬಗ್ಗೆ ಯಾರೂ ಮಾಹಿತಿಗಳನ್ನು ಕೊಡಲೇ ಇಲ್ಲ. ಇಲ್ಲಿ ಎರಡು ಗೋಲಿಬಾರ್ನಲ್ಲಿ ನಿಧನರಾಗಿರ್ತಕ್ಕಂಥ ಸುದ್ದಿಯನ್ನು ಹೊರತುಪಡಿಸಿ ಬಹುಶಃ ಈ ಕ್ಷಣದವರೆಗೆ ಇಲ್ಲಿ ಬುಲೆಟ್ಟಿಂದ ಏಟಾಗಿರ್ತಕ್ಕಂಥ ಹಲವಾರು ಸಾರ್ವಜನಿಕರು ಇವತ್ತಿನ ಆಸ್ಪತ್ರೆಯಲ್ಲಿದ್ದಾರೆ. ಅದರ ಬಗ್ಗೆ ಇಲ್ಲಿಯವರಿಗೆ ಯಾವುದೇ ರೀತಿಯ ನಿಖರವಾದಂಥ ಮಾಹಿತಿಗಳು ಪೊಲೀಸ್ ಇಲಾಖೆಯವರು ಕೊಡಲಿಲ್ಲ. ಯಾವ ಒಂದು ಅನಾಗರಿಕವಾದಂಥ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ. ಇವತ್ತು ನಾನು ರಾಜ್ಯ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿಗಳು ಮೊನ್ನೆ ಬಂದರು ತರಾತುರಿನಲ್ಲಿ, ಅವ್ರ ಜೊತೆಯಲ್ಲಿ ಒಂದು ದಂಡು ಬಂತು. ಇಲ್ಲಿಯ ಒಂದು ಶಾಸಕರುಗಳೇನಿದ್ದಾರೆ ಬಹುಶಃ ಅವರುಗಳು ಆ ಮುಖ್ಯಮಂತ್ರಿ ಜೊತೆಯಲ್ಲಿ ಬಂದಿದ್ದರು. ನಾನು ಮಾಧ್ಯಮದಲ್ಲಿ ಗಮನಿಸಿರ್ತಕ್ಕಂಥದ್ದು, ಯಾರಾದರೂ ಒಬ್ಬ ಜನಪ್ರತಿನಿಧಿ ಇವತ್ತು ಈ ಒಂದು ಜಿಲ್ಲೆಯಲ್ಲಿ ಆಗಿರತಕ್ಕಂಥ ಈ ನಗರದಲ್ಲಿ ಆದಂಥ ಘಟನೆಗೆ ಸಂಬಂಧಪಟ್ಟಾಗೆ ಆ ಜನಪ್ರತಿನಿಧಿಗಳಲ್ಲಿ ಆ ಹೃದಯ ವೈಶಾಲ್ಯತೆ ಇದೆಯಾ ಅಂತಕ್ಕಂಥದ್ದು ಕೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಸಮಾಜದವರಿರಲಿ, ಈ ಒಂದು ಅನಾಹುತಕ್ಕೆ ಒಳಗಾಗಿರ್ತಕ್ಕಂಥವ್ರು, ಇಲ್ಲಿ ಮಾನವೀಯತೆ ಮುಖ್ಯ. ಒಂದು ಕಡೆ ಈ ದೇಶದಲ್ಲಿ ನಾವು ಹಿಂದೂ ಸಾಮ್ರಾಜ್ಯ ಕಟ್ತೀವಿ ಅಂತ ಏನು ಹೊರಟಿದ್ದಾರೆ, ಹಿಂದೂಗಳ ಹೆಸರಿನ ಒಂದು ಭಾವನೆಗಳನ್ನು ಇವತ್ತು ಉದ್ರೇಕ ರೀತಿಯಲ್ಲಿ ಇವತ್ತು ಈ ದೇಶದಲ್ಲಿ ತರ್ತಕ್ಕಂಥವ್ರ ಮುಖಾಂತರ ಹಿಂದೂ ಸಂಸ್ಕೃತಿ ಬಗ್ಗೆ ಇವರಿಗೇನಾದರೂ ಗೊತ್ತಿದೆಯಾ? ಇವರಿಗೆ ಆ ಒಂದು ಮಾನವೀಯತೆ ಅಂತಕ್ಕಂಥದ್ದನ್ನು ಹೊಂದಿರತಕ್ಕಂಥವ್ರ ಇವರು. ಮುಖ್ಯಮಂತ್ರಿಗಳು ಮೊನ್ನೆ ಬಂದರು ತರಾತುರಿನಲ್ಲಿ, ಅಲ್ಲೆಲ್ಲೋ ಏರ್ಪೋರ್ಟನ್ನು ಒಂದು ಮೀಟಿಂಗ್ ಮಾಡ್ಕೊಂಡ್ರು ಅಧಿಕಾರಿಗಳದು. ನಂತರ ಇಲ್ಲೆಲ್ಲೋ ಜನಪ್ರತಿನಿಧಿಗಳನ್ನು ಸರ್ಕ್ಯೂಟ್ ಹೌಸಿಗೆ ಕರೆಸಿದ್ರು. 10 ನಿಮಿಷದಲ್ಲಿ ಮುಗಿಸ್ಕೊಂಡು ಬಂದ ಪುಟ್ಟ